ವೇಳೆ ಶುದ್ಧ ಪವನವಿದೆ, ಮುದ್ದು ಮಕ್ಕಳೇ ಹೇಳಿರಿ. ಅಮೃತ ವೇಳೆ ಶುದ್ಧ ಪವನವಿದೆ, ಮುದ್ದು ಮಕ್ಕಳೇ ಹೇಳಿರಿ. ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ, ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ. ಮಕ್ಕಳೇ ಆಲಸ್ಯ ತ್ಯಜಿಸಿರಿ, ಮುದ್ದು ಮಕ್ಕಳೇ ಹೇಳಿರಿ. ಮುದ್ದು ಮಕ್ಕಳೇ
ಜ್ಯೋತಿ ಕಿರಣ ಕಂಡೇ ದಿನ ಜ್ಯೋತಿ ಕಿರಣ ಕಂಡೇ ಜ್ಯೋತಿ ಕಿರಣ ಕಂಡೇ ನಿರಾಶೆಯ ಜೀವನದಲ್ಲಿ ಕತ್ತಲು ತುಂಬಿದ ಈ ಮನದಲ್ಲಿ ಬರಡು ಬಾಳಿನ ಈ ನೆಲದಲ್ಲಿ ಜ್ಞಾನದ ಬಳ್ಳಿ ಚಿಗುರಿತು ಇಲ್ಲಿ ಕಾಂತಿ ಕಿರಣ ಕಂಡೇ ನವ ಜ್ಯೋತಿ ಕಿರಣ ಕಂಡೇ ಜ್ಯೋತಿ ಕಿರಣ ಕಂಡೇ ಶಾಂತಿ ಕಿರಣ ಕಂಡೇ ನವ ಜ್ಯೋತಿ ಕಿರಣ ಕಂಡೇ ಜ್ಯೋತಿ ಕಿರಣ ಕಂಡೇ ದಿನ ಜ್ಯೋತಿ ಕಿರಣ ಕಂಡೇ ಕಿರಣ ಕಂಡೇ ನವ ಜ್ಯೋತಿ ಕಿರಣ ಕಂಡೇ ಜ್ಯೋತಿ ಕಿರಣ ಕಂಡೇ ದಿನ ಜ್ಯೋತಿ ಕಿರಣ ಕಂಡೇ ಘೋರ ನಿರಾಶೆಯ ಜೀವನದಲ್ಲಿ ಕತ್ತಲು ತುಂಬಿದ ಈ ಮನದಲ್ಲಿ ಬರಡು ಬಾಳಿನ ಜ್ಞಾನದ ಬಳ್ಳಿ ಚಿಗುರಿತು ಇಲ್ಲಿ ಕಾಂತಿ ಕಿರಣ ಕಂಡೇ ನವ ಜ್ಯೋತಿ ಕಿರಣ ಕಂಡೇ ಜ್ಯೋತಿ ಕಿರಣ ಕಂಡೇ
ದಿನ ಆತ್ಮಿಕ ತಂದೆಯ ನೆನಪಿನಲ್ಲಿ ವಿಧ ವಿಧವಾದಂತಹ ಆತ್ಮಿಕ ಉಯ್ಯಾಲೆಯಲ್ಲಿ ತೂಗುವಂತಹ ತೇಲುವಂತಹ ಅನುಭವವನ್ನ ಮಾಡೋಣ. ನಾನೊಂದು ಆತ್ಮ, ಮಹಾನ್ ಭಾಗ್ಯವಾನ್ ಆತ್ಮನಾಗಿದ್ದೇನೆ. ಸದಾ ಪ್ರತಿ ಹೆಜ್ಜೆಯಲ್ಲಿ ಬಾಬರವರ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಡುವಂತಹ, ಅಂದರೆ ಪ್ರತಿ ಹೆಜ್ಜೆಯನ್ನ ತಂದೆಯ ಆಜ್ಞೆಯ ಅನುಸಾರವಾಗಿ ಮುಂದುವರಿಯುವಂತಹ ತಂದೆಯ ಸ್ನೇಹಿ ಹಾಗೂ ಸಮೀಪ ಆತ್ಮ ನಾನಾಗಿದ್ದೇನೆ. ಇದು ನನ್ನ ಪರಮ ಸೌಭಾಗ್ಯವೆಂದರೆ ಸ್ವಯಂ ಪರಂಪಿತ ಪರಮಾತ್ಮ ತಂದೆ ನನ್ನ ಆತ್ಮನೊಂದಿಗೆ ಮಿಲನ ಮಾಡಲು ಅವತರಿತರಾಗಿ ಬಂದಿದ್ದಾರೆ. ಬಾಬರವರಿಗೆ ನನ್ನ ಆತ್ಮನ ಮೇಲೆ ಅತಿ ಅಲೌಕಿಕ ಪ್ರೀತಿ ಇದೆ. ಬಾಬಾ ನನ್ನ ಆತ್ಮನನ್ನ ಅತಿ ಪ್ರೇಮದಿಂದ ತಮ್ಮ ಬಾಹುಗಳಲ್ಲಿ ಬಂಧಿಸಿದ್ದಾರೆ. ನನ್ನ ಆತ್ಮನಲ್ಲಿ ಅಲೌಕಿಕತೆಯನ್ನ ತುಂಬುತ್ತಲಿದ್ದಾರೆ. ನನ್ನ ಬುದ್ಧಿ ಹಗೂರ ಹಾಗೂ ದಿವ್ಯ ಬುದ್ಧಿಯಾಗುತ್ತಿದೆ. ಬಾಬರವರು ನನ್ನ ಆತ್ಮನನ್ನ ತನ್ನೊಡನೆ ಕುಳ್ಳಿರಿಸಿಕೊಂಡು ವಿಧ ವಿಧವಾದಂತಹ ಉಯ್ಯಾಲೆಯಲ್ಲಿ ತೂಗುತ್ತಲಿದ್ದಾರೆ. ಒಮ್ಮೆ ಪ್ರೇಮದ ಉಯ್ಯಾಲೆಯಲ್ಲಿ, ಒಮ್ಮೊಮ್ಮೆ ಜ್ಞಾನದ ಉಯ್ಯಾಲೆಯಲ್ಲಿ, ಕೆಲವೊಮ್ಮೆ ಶಕ್ತಿಗಳ ಉಯ್ಯಾಲೆಯಲ್ಲಿ, ಮತ್ತೊಮ್ಮೆ ಆನಂದದ ಉಯ್ಯಾಲೆಯಲ್ಲಿ, ಖುಷಿಯ ಉಯ್ಯಾಲೆಯಲ್ಲಿ, ಕೆಲವೊಮ್ಮೆ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗುತ್ತಲಿದ್ದಾರೆ. ನಾನು ಪಿತಾ ಪರಮಾತ್ಮನ ಮುದ್ದಿನ ಬಾಲಕ ಸೋ ಮಾಲೀಕ ಮಗುವಾಗಿದ್ದೇನೆ. ಓ ಬಾಬಾ, ಮಧುರ ಬಾಬಾ, ನನಾತ್ಮನ ಪ್ರತಿಯಾಗಿ ನಿಮಗಿರುವಂತಹ ಅಪರಿಮಿತ ಸ್ನೇಹವನ್ನ ನೋಡಿ ನಾನಾತ್ಮ ಸಂಪೂರ್ಣ ಬಲಿಹಾರಿಯಾಗಿದ್ದೇನೆ. ಜೀವನ ಪರ್ಯಂತ ನಿಮ್ಮೊಂದಿಗೆ ನನ್ನ ಜೀವನವನ್ನ ಸಾಗಿಸುತ್ತೇನೆ. ನಿಮ್ಮ ಅನುಸಾರವಾಗಿ ಅನುಕರಣೆ ಮಾಡುತ್ತೇನೆ. ಪ್ರೀತಿಯ ಬಾಬಾ, ನಿಮ್ಮ ಪ್ರೇಮದಲ್ಲಿ ನನ್ನ ಸರ್ವಸ್ವವನ್ನು ನಿಮಗೆ ಅರ್ಪಣೆ ಮಾಡುತ್ತಿದ್ದೇನೆ. ನಾನು ಸಂಪೂರ್ಣವಾಗಿ ನಿಮಗೆ ಸಮರ್ಪಿತನಾಗಿದ್ದೇನೆ.
ಬಲಿಹಾರಿಯಾಗಿದ್ದೇನೆ ಬಾಬಾ. ಬಾಬಾ, ಹೇಗೆ ನೀವು ನನ್ನ ವಿನಃ ಇರಲಾರಿರು, ಅದೇ ರೂಪದಲ್ಲಿ ನನ್ನ ಆತ್ಮ ಸಹ ನಿಮ್ಮ ವಿನಃ ಒಂದು ಕ್ಷಣವೂ ಇರಲಾರೆನು ಬಾಬಾ. ನಾನು ನಿಮ್ಮ ಸ್ನೇಹದಲ್ಲಿ ಸದಾ ಸಮಾವೇಶವಾಗಿದ್ದೇನೆ ಬಾಬಾ. ಎಲ್ಲ ಪ್ರಕಾರದ ಪರಿಶ್ರಮದಿಂದ ಮುಕ್ತನಾಗಿದ್ದೇನೆ ಬಾಬಾ. ನಿಮ್ಮ ಆಸೆಯನ್ನ ಪೂರ್ಣ ಮಾಡಲು ನಾನು 108 ಮಾಲೆಯಲ್ಲಿ ಬರುವ ತೀವ್ರ ಪುರುಷಾರ್ಥದಲ್ಲಿ ತೊಡಗಿದ್ದೇನೆ ಬಾಬಾ. ನನ್ನ ಈ ನಿಶ್ಚಯ ಅಟಲ, ಅಖಂಡ ಹಾಗೂ ದೃಢವಾಗಿದೆ ಬಾಬಾ. ಏಕೆಂದರೆ ನಾನು ಸದಾ ನಿಮ್ಮೊಂದಿಗೆ ಕಂಬೈಂಡ್ ಆಗಿದ್ದೇನೆ ಬಾಬಾ. ನಾನೆಂದಿಗೂ ಒಂಟಿಯಲ್ಲ, ನನ್ನ ಬಾಬಾ ಸದಾ ನನ್ನ ಜೊತೆಗಾರನಾಗಿದ್ದಾರೆ, ಸದಾ ನನ್ನ ಬ್ಯಾಕ್ ಬೋನ್ ಆಗಿದ್ದಾರೆ. ಬಾಬಾ, ನೀವೇ ಎಲ್ಲವನ್ನ ಮಾಡಿಸುವವರಾಗಿದ್ದೀರಾ. ನನ್ನೊಳಗೆ ಅನಂತ ಶಕ್ತಿಯನ್ನ ತುಂಬಿದ್ದೀರಾ. ನಾನೀಗ ಸಂಪೂರ್ಣವಾಗಿ ನಿಮ್ಮ ಜ್ಞಾನವನ್ನ ಪಡೆದು ಸಮಯದನುಸಾರವಾಗಿ ಎಲ್ಲಾ ಶಕ್ತಿಯನ್ನ ಕಾರ್ಯದಲ್ಲಿ ತೊಡಗಿಸುವಂತಹ ವಿಶೇಷ ಆತ್ಮನಾಗಿದ್ದೇನೆ. ಅದು ಕಾರಣ ಮಾಯೆಯು ಬರುವಂತಹ ಎಲ್ಲ ಬಾಗಿಲನ್ನ 4 ಕಡೆಯಿಂದ ಬಂದ ಮಾಡಿದ್ದೇನೆ ಬಾಬಾ. ಮಾಯೆಯು ಬರುವ ಬಾಗಿಲು ಬಂದಾಗಿರುವಂತಹ ಕಾರಣ ನಾನು ಮಾಯಾಜೀತನಾಗಿದ್ದೇನೆ. ಮಾಯಾಜೀತನಾಗಿರುವ ನಾನಾತ್ಮನನ್ನ ನೋಡಿ ಮಾಯೆಯೂ ಸಹ ಭಯಪಡುತ್ತಲಿದೆ ಬಾಬಾ. ನನ್ನ ಸಂಕಲ್ಪ ಮಾತು ಸದಾ ಶುಭ ಹಾಗೂ ಸಮರ್ಥವಾಗಿದೆ. ನಾನು ಸಂಪೂರ್ಣವಾಗಿ ವ್ಯರ್ಥ ಮುಕ್ತನಾಗಿದ್ದೇನೆ ಬಾಬಾ. ನನ್ನ ಭವಿಷ್ಯದ ಸಿಂಹಾಸನದ ಶ್ರೇಷ್ಠ ಆಸನವು ಫಿಕ್ಸ್ ಆಗಿದೆ ಬಾಬಾ. ಅಚಲ ಅಡೋಲ ಮಾಲೀಕ ಆತ್ಮ ನಾನಾಗಿದ್ದೇನೆ. ಸದಾ ಆತ್ಮೀಕ ನಶೆಯಲ್ಲಿರುವ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ ಬಾಬಾ. ನಾನು ಸದಾ ತಂದೆಯಿಂದ ವರದಾನವನ್ನ ಪ್ರಾಪ್ತಿ ಮಾಡಿಕೊಳ್ಳುವ
ವಾರೀಸಾತ್ಮನಾಗಿದ್ದೇನೆ. 108ರ ಮಾಲೆಯ ವಿಶೇಷ ಮಣಿಯಾಗಿದ್ದೇನೆ. ಈಗ ನನಾತ್ಮನ ಸನ್ಮುಖದಲ್ಲಿ ಪರಂಧಾಮದ ಸುಂದರ ದೃಶ್ಯ ಗೋಚರವಾಗುತ್ತಿದೆ. ಪರಮಧಾಮದಲ್ಲಿ ನಾನು ಬಾಬರವರ ಅತೀ ಸಮೀಪದಲ್ಲಿದ್ದೇನೆ. ಬೀಜರೂಪ ಶಿವತಂದೆಯ ಸರ್ವಶಕ್ತಿಗಳು ನನ್ನ ಮೂಲಕ ಸರ್ವ ಆತ್ಮರುಗಳಿಗೆ ಪ್ರಾಪ್ತವಾಗುತ್ತಿದೆ. ಅದರಿಂದ ಪ್ರತಿಯೊಂದು ದಿವ್ಯ ಶಕ್ತಿಯ ಅನುಭವ ಪ್ರತಿಯೊಂದು ಆತ್ಮಕ್ಕೆ ಆಗುತ್ತಲಿದೆ. ನಿರಂತರವಾಗಿ ಇಷ್ಟು ಶ್ರೇಷ್ಠ ಕಾರ್ಯವನ್ನು ಮಾಡಿಸುತ್ತಿರುವ ಬಾಬರವರ ಪ್ರತಿಯಾಗಿ ಹೃದಯಾಂತರಾಳದಿಂದ ಧನ್ಯವಾದಗಳ ಹಾಡನ್ನು ಹಾಡುತ್ತಿದ್ದೇನೆ. ಹಾಗೂ ಅವರ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದೇನೆ. ಓಂ ಶಾಂತಿ.
आजकल तो साइंस ने फोटो कॉपी की भी मशीनें निकाल ली। निकाली है ना, फोटो कॉपी है ना यार, तो ये जो चित्र रखती है अपने माँ बाप का, भले रखो अच्छी तरह से रखो, बड़े बड़े रखो, लेकिन फोटो कॉपी तो करो ना। Thank you.
ಭೂಮಿಗೆ ಬಂದಿಹೆ
ಶಿವನೇ